ನೆಗಡಿ ಎನ್ನುವುದು ಒಂದು ಸಾಮಾನ್ಯ ಕಾಯಿಲೆಯಾದರೂ ಅದು ಅಸಹನೀಯವಾದುದು. ನೆಗಡಿ ಬಂದರೆ ಕನಿಷ್ಠ 8-10 ದಿನವಾದರೂ ಇರುತ್ತದೆ ಎಂಬುದು ಸಾಮಾನ್ಯ ಜನರ ನಂಬಿಕೆ. ಹಾಗಾದರೆ ನೆಗಡಿಗೆ ಮನೆಯಲ್ಲೇ ಮಾಡಬಹುದಾದ ಸುಲಭ ಪರಿಹಾರಗಳನ್ನು ನಾವು ಇಂದು ನೋಡೋಣ. ಅನಾನಸ್ ರಸವನ್ನು ಸ್ವಲ್ಪ ಕರಿಮೆಣಸಿನ ಪುಡಿಯೊಂದಿಗೆ ಬೆರೆಸಿ ಕುಡಿಯುವುದರಿಂದ ನೆಗಡಿ ಕಡಿಮೆಯಾಗುತ್ತದೆ. ಪುದೀನ ಸೊಪ್ಪಿನಲ್ಲಿ ಚಹಾ ತಯಾರಿಸಿ 1-2 ಬಾರಿ ಕುಡಿಯುವುದರಿಂದ ನೆಗಡಿ ನಿಲ್ಲುವುದು. ಕರಿಮೆಣಸಿನ ಪುಡಿಯನ್ನು 1/4 ಚಮಚ ಜೇನುತುಪ್ಪದೊಂದಿಗೆ ಬೆರೆಸಿ ದಿನವೂ 2 ಬಾರಿ ಸೇವಿಸುತ್ತಿದ್ದರೆ ನೆಗಡಿ, ಕೆಮ್ಮು, ಗೊರಲು ರೋಗ ಕಡಿಮೆಯಾಗುವುದು. ಶುಂಠಿ ಕಷಾಯಕ್ಕೆ ಸಕ್ಕರೆ ಬೆರೆಸಿ ದಿನದಲ್ಲಿ 3 ಬಾರಿ 1 ಸ್ಪೂನಿನಷ್ಟು ಸೇವಿಸಿದರೆ ನೆಗಡಿ ನಿಲ್ಲುತ್ತದೆ. ಕಲ್ಲು ಸಕ್ಕರೆ ಮತ್ತು ಕಾಳು ಮೆಣಸಿನ ಪುಡಿಯನ್ನು ಬಿಸಿ ಹಾಲಿಗೆ ಬೆರೆಸಿಕೊಂಡು ಕುಡಿಯುವುದರಿಂದ ನೆಗಡಿ, ಗಂಟಲು ನೋವು ದೂರ ಆಗುವುದು. ದಿನವೂ ಬೆಳ್ಳುಳ್ಳಿ ಬಳಸುವುದರಿಂದ ನೆಗಡಿ, ಗಂಟಲು ನೋವು ನಿವಾರಣೆಯಾಗುವುದು. ಸಿಪ್ಪೆ ಇಲ್ಲದ ಹುರಿಗಡಲೆಯನ್ನು ಮೂಸುವುದರಿಂದ ಹಾಗೂ ಸ್ವಲ್ಪವೇ ತಿನ್ನುವುದರಿಂದ ನೆಗಡಿ ನಿಲ್ಲುವುದು. ಇನ್ನೂ ಹೆಚ್ಚಿನ ಸೌಂದರ್ಯ ಮತ್ತು ಆರೋಗ್ಯ ಸಂಬಂಧಿತ ಸಲಹೆಗಳಿಗಾಗಿ ಮನೆಮದ್ದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಹಾಕಿ. ಧನ್ಯವಾದಗಳು.